ಫ್ರೆಂಡ್ಸ್ ಇಲ್ಲಿ ನೋಡ್ರಿ ಇವತ್ತ ಮುಂಜಾನೆ ಲಾಗ್ನ ಚಾಲು ಮಾಡೀನ್ರಿ. ಮನೆಯಿಂದೆಲ್ಲ ಕೆಲಸನೂ ಆಗ್ಯಾದ್ರಿ. ನಮ್ಮ ಮಗನಿಗೆ ಇನ್ನ ಮೈ ತೊಳೆದಿಲ್ರಿ ಮೊಯ್ತಗ, ಯಾಕಂದ್ರೆ ಬಕ್ಕುಳು ಥಂಡಿ ಅದ ನೋಡ್ರಿ. ಅದಕ್ಕಾಗಿ ಮುಂಜಾನೆ ತೊಳಿಬಾರ್ದು, ಸ್ವಲ್ಪ ಬಿಸಿಲು ಬೀಳನ ತೊಳಿಬೇಕಂತ ಹೇಳಿ ತೊಳೆದಿಲ್ರಿ. ಅಲ್ಲಿ ನೀರಿಗಿಟ್ಟು ಇಲ್ಲಿ ಬಂದು ಮ್ಯಾಲ ಊಟ ಮಾಡ್ಲಾಗತ್ತೀನ್ರಿ. ಊಟ ಮಾಡಿ ಹೋಗತನ ನೀರು ಕಾಯ್ತಾವ ನೋಡ್ರಿ. ಅದಕ್ಕಂದು ಫ್ರೆಂಡ್ಸ್ ನಾ ಇಲ್ಲಿ ಒಬ್ಬಾಕಿನೇ ಊಟ ಮಾಡ್ಲಾಗತ್ತೀನ್ರಿ. ನಮ್ಮ ಅವ್ವ ಊಟ ಮಾಡೋಣ ಆಕಿ ಒಲ್ಲಂದಳ್ರಿ. ಅವ್ರಿಗೆ ಸ್ವಲ್ಪ ವಯಸ್ಸಾಗ್ಯದ ನೋಡ್ರಿ. ಅದಕ್ಕಾಗಿ ಬಕ್ಕುಳು ಥಂಡಿ ಅದ ಅಂತೇಳಿ ಇಲ್ಲಿ ಮ್ಯಾಲ ಬಿಸಿಲಿಗೆ ಬಂದು ಕೂತಾರ್ರಿ. ಇಲ್ಲಿ ನೋಡ್ರಿ ನನ್ನ ಮಗ ವಿಡಿಯೋ ಮಾಡ್ಲಾಗತ್ತಂದ್ರ ಅದು ಫೋನ್ ತಗೊಳ್ಳೋದು, ಅದು ಟ್ರೈಪಾಡ್ ತಗೊಳ್ಳೋದು ಇದೇ ಮಾಡ್ತಾನ್ರಿ. ವಿಡಿಯೋನೇ ಮಾಡ್ಬಿಡಲ್ರಿ ಅವ. ಇಲ್ಲಿ ನೋಡ್ರಿ ಅದ್ರ ಜೊತೆ ಹೆಂಗೆ ಆಟ ಆಡ್ಲಾಗತ್ತಾನ. ಫ್ರೆಂಡ್ಸ್ ನಾ ಸ್ಟಿಚಿಂಗ್ ಕ್ಲಾಸಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಲ್ರಿ. ಇಲ್ಲಿ ಪುಣೆ ಕಟೋರಿ ಕಲಿಬೇಕಂತ ಹೇಳಿ ಅದಕ್ಕೆ ಹೋಗೋದು ಬಿಟ್ಟಿನ್ರಿ. ಯಾಕಂದ್ರೆ ಅವರು ಒಂದು ದಿವಸ ಬಂದಂದ್ರೆ ಮರುದಿನ ರೊಕ್ಕ ತೊಗೊಂಡು ಬಾ ಅಂತಂದಿರ್ರಿ. ಅದಕ್ಕಾಗಿ ನಾ ಹೋಗಿಲ್ರಿ. ಯಾಕಂದ್ರೆ ನಮ್ಮ ಯಜಮಾನ್ರಿಗೂ ಕೆಲಸ ಚಲೋ ಹತ್ತಲಾಗ್ಯಾವ್ರಿ. ಒಂದಿನ ಹೋದ್ರು ಅಂದ್ರೆ ಒಂದಿನ ಹತ್ತಲ್ರಿ. ಅದಕ್ಕಾಗಿ ಈಗ ಮನೆ ಬಾಡಿಗೆನೂ ಬರ್ತದ್ರಿ, ಅದು ಕೊಡಬೇಕು. ಮತ್ತು ನನ್ನ ಮಗನಿಗೂ ಆರಾಮಿದ್ದಿದ್ದಿಲ್ಲ ನೋಡ್ರಿ, ದವಾಖಾನಿಗೂ ಒಯ್ದಿದ್ದೆವು. ರೊಕ್ಕ ಇದ್ದೇಳಿಗೆ ಮತ್ತೆ ಹೋಗ್ಬೇಕಂತ ಹೇಳಿ ಬಿಟ್ಟಿನಿ ನೋಡ್ರಿ. ಅದಕ್ಕೆ ಅಲ್ಲಿದು ಊಟ ಮಾಡಿ ಬರತನ ಇಲ್ಲಿ ನೀರು ಕಾಯ್ದೀವಿ ನೋಡ್ರಿ. ಅದಕ್ಕೆ ಇವನಿಗೆ ಮೈ ತೊಳಿಬೇಕಂತ ಹೇಳಿ ನೀರು ಇಳಿಸ್ಲತ್ತೀನಿ ರೀ. ಮುಂಜಾನೆ ಜಲ್ದಿ ಎದ್ದೀನಿ ನೋಡ್ರಿ. ಅದಕ್ಕಂದು ಮಕ್ಕಳು ಅಳಗತ್ತೇನು ರೀ. ಜಲ್ದಿ ಎದ್ದನಂದ್ರೆ ಸ್ವಲ್ಪ ಜಲ್ದಿ ಮಲ್ಕೋತಾನ್ರಿ. ಇಲ್ಲಂದ್ರೆ ಕಿರಿಕಿರಿ ಮಾಡ್ತಾನ್ರಿ ಅವ ಮಕ್ಕಳ. ಫ್ರೆಂಡ್ಸ್ ನಾ ಬ್ಲೌಸಿನ ಕಟ್ಟಿಂಗ ಸ್ಟಿಚಿಂಗ್ದು ವಿಡಿಯೋಗಳು ಹಾಕ್ಬೇಕಂತಂದ್ರೆ ಅದು ನನ್ನ ಬಳಿ ಎತ್ತರ ಇದ್ದದ್ದು ಟ್ರೈಪಾಡ್ ಇಲ್ಲ ನೋಡ್ರಿ. ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದ್ರಿ. ಇಲ್ಲಿ ಯಾರು ರೆಕಾರ್ಡ್ ಮಾಡೋಳಿಗೆ ಇಲ್ಲ ನೋಡ್ರಿ. ಮತ್ತು ಅದಕ್ಕಂದು ಮಾಡಲಾಗಿನ್ರಿ. ನಮ್ಮ ಯಜಮಾನ್ರಿಗೆ ಕೆಲಸ ಹತ್ತಂದ್ರೆ ಅದು ಎತ್ತರ ಇರ್ತದೆ ನೋಡ್ರಿ. ಅಂಥದ್ದು ಟ್ರೈಪಾಡ್ ತಗೊಂಡಂದ್ರೆ ಅಲ್ಲಿದಿಂದ ನಾ ಸ್ಟಿಚಿಂಗ್ದು ಅದು ವಿಡಿಯೋಗಳು ಹಾಕ್ತೀನಿ ರೀ. ಅಲ್ಲಿ ತನಕ ಇದು ಡೈಲಿ ವ್ಲಾಗ್ನೇ ಹಾಕ್ತೀನಿ ರೀ. ಫ್ರೆಂಡ್ಸ್ ಇವನಿಗೆ ಮನ್ಗಿಸಿ ಮುಂಜಾನೆದು ಊಟ ಮುಂಜಾನೆಗೆ ಆಗಿತ್ತು ರೀ. ಮತ್ತು ಮಧ್ಯಾಹ್ನಕ್ಕೆ ಈಗ ಮಾಡ್ಬೇಕ್ರಿ. ಫ್ರೆಂಡ್ಸ್ ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ ಅದಕ್ಕೆ ಆಟ ಆಡಿ ಆಡಿ ಮತ್ತೆ ಮುರಿದೇ ಇಟ್ಟನು ನನ್ನ ಮಗ.